ಈ ವಿಷಯದಲ್ಲಿ ನನಗೆ ಭಾರಿ ಕೋಪ ಇದೆ ಸರ್, ನಿಜವಾಗೂ ಭಾರಿ ಕೋಪ ಇದೆ. ಯಾಕಂತಂದ್ರೆ ಅವ್ನು ನೋಡೇ ಇಲ್ಲ ನಾನು. ಆಕ್ಚುವಲ್ ಆಗಿ ಅವ್ನು ಕಾಡಿಂದ ಕರ್ಕೊಂಡು ಬರೋಕ್ ನಾನೇನು ಇಂಪಾರ್ಟೆಂಟ್ ಅಲ್ಲ ಅಲ್ಲಿ, ನನ್ನ ಕಾರಿನಿಂದ ಕರ್ಕೊಂಡು ಬರುವ ಅಷ್ಟೇ. ಅಪ್ಪಾಜಿನ ಕರ್ಕೊಂಡು ಬರ್ಬೋದಾಗಿತ್ತಲ್ಲ ಅವನು. ಸರ್ ಕಾಡಿಗೆ ಬರಾಕ ಸಾಧ್ಯ ಇಲ್ಲ, ನನ್ನನ್ನು ಕರ್ಕೊಂಡು ಬರೋದೇನು ಅವನು? ನಾನು ನೋಡೇ ಇಲ್ಲ ಅವನು. ಸರ್ ಅಲ್ಲಿವರೆಗೂ ನಾನು ನಾನು ಟಿ ವಿಲಿ ನೋಡಿದೆ, ಅಭಿಷೇಕ್ ಕೃಷ್ಣ ಯಾರೋ ಮಾತಾಡ್ತಾ ಇದ್ದಿದ್ದೆ. ನನ್ಗೆ ನನಗೂ ಅದು ಯಾರು ಹೇಳಿದ್ರು ಈ ತರ ಮಾತಾಡ್ತಾ ಇದ್ದೆ, ನಮ್ಮನ್ನ ನಿಮ್ಮನ್ನು ಕರ್ಕೊಂಡು ಬಂದಿದ್ದೀವಿ, ನನ್ನನ್ನು ಕರ್ಕೊಂಡ್ಬರ್ಬೋದು, ಅಪ್ಪ ಜನ ಕರ್ಕೊಂಡ್ಬರ್ಬೋದಾಗಿತ್ತಲ್ಲ ಅವನು, ಅವ್ನು ನೋಡೇ ಇಲ್ಲ ನಾನು. ಆಯ್ತಾ, ಇವರು ಹೆಂಗೆ ಅಂತಂದ್ರೆ ಮೀಡಿಯಾನು ಹಂಗೆ ಇದ್ದಾವೆ, ಯಾವನೋ ಏನು ಹೇಳ್ತಾನಂದ್ರೆ ಅದನ್ನ ಕೇಳ್ಬಿಡೋದ ಹೆಂಗೆ? ಅಟ್ಲೀಸ್ಟ್ ಅವ್ನು ಹಿಂಗೆ ಹೇಳ್ತಾ ಇದ್ದಾನಲ್ಲ ಅಂತ ನಮಗೆ ಕ್ವಶನ್ ಮಾಡ್ಬೋದಾಗಿತ್ತು. ನಮಗೆ ಕ್ವಶನ್ ಯಾರು ಮಾಡೋಕ್ಕೂ ಬರಲಿಲ್ಲ, ಅವ್ರು ಏನೇನು ಹೇಳ್ತಾರೋ ಅದನ್ನು ನಂಬ್ಕೊಂಡು ಹೋಗ್ತಾ ಇದ್ದಾರೆ, ಜನಕ್ಕೂ ಒಂದು ತಪ್ಪು ಕಲ್ಪನೆ ಕೊಡ್ತಾ ಇದ್ದಾರೆ. ಏನು ಅಂತಂದ್ರೆ, ಇಷ್ಟು ವರ್ಷ ನೀವು ಯಾಕೆ ಯಾರ ಜೊತೆ ಮಾತಾಡಲಿಲ್ಲ, ಮೀಡಿಯಾ ಜೊತೆ ಯಾಕೆ ಮಾತಾಡಲಿಲ್ಲ? ಇಲ್ಲ ಸರ್, ನನಗೆ ಈ ಪಬ್ಲಿಸಿಟಿ ಅಂದ್ರೆ ಆಗತ್ತಿಲ್ಲ ನಾನು, ಯಾಕಂದ್ರೆ ಅದು ಆಗೋದು 20 ವರ್ಷ ಆಗಿದೆ ಆ ಘಟನೆ, ಮತ್ತೆ ಅದನ್ನ ಕೆತ್ಕೊಂಡು ಕುತ್ಕೊಂಡು ಕೆತ್ಕೊಂಡ್ಕೊಂಡು ನಮಗೆ ಇಷ್ಟ ಇಲ್ಲ. ಏನ್ ಸರ್ ಅದು ಅವಶ್ಯಕತೆ ಇಲ್ಲ ಅದು ನಮಗೆ. ಏನ್ ಸರ್ ಇವಾಗ ಇಂಥವ್ರೆಲ್ಲ ಸುಳ್ಳು ಹೇಳ್ಕೊಂಡು ಓಡಾಡುವಾಗ ಅವರ ಹೌದು ಇದೇ ನಿಜ ಇದೇ ನಿಜ ಇರ್ಬೋದು ಅಂತ ಅನ್ಕೊಂಡಾಗ ನಮಗೆ ನಿಮ್ಮನ್ನ ಹತ್ರ ನಮ್ಗೆ ಮಾತಾಡಕ್ ಇಷ್ಟ ಆಗುತ್ತೆ. ಯಾಕಂತಂದ್ರೆ ಸರ್ ಇದೆಲ್ಲ ಸುಳ್ಳು, ಈ ತರ ನೀವು ಇಂಟರ್ವ್ಯೂ ಮಾಡಿ ನಮ್ಗೆ ಅಂತ ಗೊತ್ತಾರ, ನಾನು ನಿಮಗೆ ನಾನು ನಿಮ್ಮ ಹತ್ರ ಮಾತಾಡ್ಬೇಕು ಅಂತ ನಾನು ಕೇಳ್ಕೊತೀನಿ. ಏನ್ ಸರ್ ಈ ಒಂದು ಅವಕಾಶ ನಮ್ಗೆ ಯಾರ್ಯಾರು ಸುಳ್ಳು ಬೋಗಳ್ಕೊಂಡು ಓಡಾಡ್ತಾ ಇದ್ದಾರೆ, ನಾನು ಅವ್ನ ಕರ್ಕೊಂಡ್ಬಂದೆ ಇವನ್ ಕರ್ಕೊಂಡ್ಬಂದೆ ನಾಗಪ್ಪ ಕಾಲಲ್ಲಿ ಮಚ್ಚಿಟ್ಕೊಂಡಿದ್ದೆ, ಇದೆಲ್ಲ ಕಲ್ಪನೆ ಮಾಡಕ್ ಆಗಲ್ಲ ಸರ್. ಅವನು ಯಾರು ಅವನು ಕರ್ಕೊಂಬರಕ್ ನನಗೆ? ಏನ್ ಸರ್ ಅಷ್ಟಕ್ಕೂ ನಾನು ನಾಗಪ್ಪನ್ ಕರ್ಕೊಂಬರೋ ಅವಶ್ಯಕತೆ ಏನಿದೆ ಅವನಿಗೆ? ನಾ ಎಲ್ಲಿದ್ದೇನೆ ಅಂತ ಗೊತ್ತಿಲ್ಲ. ಆದ್ರೆ ಆ 4 ಜನ ಏನ್ ಕಾಡಿಗೆ ಹೋದ್ರು ಸರ್, ಕಾಡಿಗೆ ಹೋಗ್ಬೇಕಾದ್ರೆ ನಾಗೇಶ್ ಯಾರು ಅಂತ ಅಂದ್ಬಿಟ್ಟು ಯಾರಿಗೂ ಗೊತ್ತಿರಲಿಲ್ಲ. ಹೌದು ಸರ್, ನಾಗಪ್ಪ ಸಹ ಯಾರಿಗೂ ಯಾರಿಗೂ ಗೊತ್ತಿರಲಿಲ್ಲ. ಆದ್ರೆ ನಿಮ್ಮ ಒಂದು ಚಿತ್ರ ಮಾತ್ರ ನನ್ನಲ್ಲಿತ್ತು. ಹಾ ಸರ್, ಹೌದು ಸರ್, ನೆಪ್ಪ ಇದೆ. ಹೌದು ಸರ್, ಅದೇನು ನೆಪ್ಪ ಇದೆ ಹೇಳಿ. ಇಲ್ಲ, ನಾನು ನನ್ನ ಫೋಟೋ ಬರಬೇಕು ಅಂತ ತಮ್ಮ ಹತ್ರ ನಾನು ಅವಾಗ ಭಕ್ತ ಅಂಬರೀಷ್ ಅವ್ರ ಸಾಧನೆ ಮಾಡ್ತಾ ಇದ್ದೀನಿ ಸರ್, ಚಾಮುಂಡೇಶ್ವರ ಸ್ಟುಡಿಯೋದಲ್ಲಿ. ಅವಾಗ ನಾನು ಫೋಟೋ ಅಪ್ಪಾಜಿ ಜೊತೆ ಒಂದು ಬರುತ್ತಾರೆ ಮಾಡಿ ಬರ್ತಾರೆ ಮಾಡಿ ನಾನು 1000 ಸಲ ನಿಮ್ಗೆ ಬಂದಾಗೆಲ್ಲ ಹೇಳ್ತಾನೆ ಇರ್ತಿದ್ದೇನೆ. ಆ ಅವಕಾಶ ನಿಮಗೂ ಸಿಕ್ಕಿರಲಿಲ್ಲ ಸರ್, ಒಂದು ಫೋಟೋ ಹಾಕಿ ಫೋಟೋ ಹಾಕಿ ಅಂತ ಕೇಳ್ತಾ ಇದ್ದೆ. ಆ ಒಂದು ಚಿತ್ರ ನನಗೆ ಒತ್ತಿಗೂ ನೆನಪಿದೆ ಸರ್, ಚಾಮುಂಡೇಶ್ವರ ಅಂತ ತೆಗೆದಿದ್ದು. ಆದ್ಮೇಲೆ ವಿಷಯ ಏನು ಅಂತ ಅಂದರೆ, ಆಗ ಫೋಟೋ ತೆಗಿಬೇಕಾದ್ರೆ ರೀಲ್ ಅಲ್ಲ, ನೆಗೆಟಿವ್ ನೆಗೆಟಿವ್ ಇದ್ದಂಥ ಕಾಲ, ಡಿಜಿಟಲ್ ಇರಲಿಲ್ಲ. ನಾನು ಫೋಟೋ ತೆಗಿಬೇಕಾದ್ರೆ ಬರೀ ಹೀರೋ ಹೀರೋಯಿನ್ನು ಡೈರೆಕ್ಟ್ರು ಪ್ರೊಡ್ಯೂಸರು ಅಂತಂದ್ಬಿಟ್ಟು ತೆಗಿತಿರಲಿಲ್ಲ. ಶೂಟಿಂಗಲ್ಲಿ ಕೆಲವು ವ್ಯಕ್ತಿಗಳನ್ನ ಅಸ್ಟೆಂಟ್ ಡೈರೆಕ್ಟರ್ಗಳಾಗಿರ್ಬೋದು, ಪಾತ್ರೆ ತೊಳೆಯೋರಾಗಿರ್ಬೋದು, ಅವ್ರದ್ದು ಫೋಟೋಗಳನ್ನ ಎಲ್ಲೋ ಒಂದು ಕಡೆ ಬರುವಂಥ ಒಂದು ಸನ್ನಿವೇಶನ ಕ್ರಿಯೇಟ್ ಮಾಡಿಸ್ತಾ ಇದ್ದೆ. ಮಾಡ್ತಾ ಇರ್ಬೇಕಾದ್ರೆ ನಾಗಪ್ಪ ಅವರು ನನಗೆ ಅಂಡ ಅವ್ರ ಜೊತೆ ಒಂದು ಫೋಟೋ ಪೇಪರ್ ಬರಬೇಕು ಸರ್, ಹಿಂಗೆಲ್ಲ ಮಾಡಿ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾಗ ಭಕ್ತ ಅಂಬರೀಷ ಸಾಂಗ್ ರೆಕಾರ್ಡಿಂಗ್ ನಡೀತಾ ಇರತ್ತೆ ಆಕಾಶ ಆಡಿಯೋ ಮುಂದೆ. ಆಗ ನಾಗಪ್ಪ ಅವರು ಆಕಾಶವಾಡಿಯೋ, ಹಾಂ ಸರ್, ಆಕಾಶವಾಡಿಯೋ ಮುಂದೆ. ಅದಾದ ಮೇಲೆ ನಾಗಪ್ಪ ಅವ್ರು ಬಂದು ಸರ್ ಇವತ್ತಾನ ಒಂದು ಫೋಟೋ ಬರೋ ಮಾಡಿ ಅಂತಾರೆ. ಅವಾಗ ನಾನು ಆತನಿಗೆ ಒಂದು ಏನೋ ಹೇಳಿರ್ತೀನಿ, ಏನು ಬೇರೆ ಏನು ಹೇಳಿರಲ್ಲ, ಅಮ್ಮ ಮತ್ತು ಅಣ್ಣ ಇಬ್ಬರು ನಿಂತಿರ್ಬೇಕಾದ್ರೆ ನಾನು ನೋಡ್ತಾ ಇರು, ನಾನು ಕ್ಲಿಕ್ ಮಾಡೋ ಟೈಮ್ಗೆ ಹಿಂದೆ ಹೋಗಿ ತಲೆ ಹಿಂಗೆ ನಿಲ್ಸ್ಕೊಂಡ್ಬಿಡಪ್ಪ, ಯಾಕಂದ್ರೆ ಅವಾಗ ಪೇಪರ್ಗಳಲ್ಲಿ ಯಾರು ಕಟ್ ಮಾಡ್ತಾ ಇರಲಿಲ್ಲ. ಅವತ್ತು ನನ್ನ ನೆನಪಿದೆ ಸರ್, ನೀವು ಅದನ್ನ ಸೊ ಅದನ್ನು ಈ ವ್ಯಕ್ತಿ ನೋಡ್ತಾ ಇರೋರು ನನಗೆ ಸಿಗ್ನಲ್ ಮಾಡಿದ ತಕ್ಷಣ ಬಂದು ಅಣ್ಣ ಮತ್ತು ಅಮ್ಮ ಇಬ್ಬರ ನಡುವೆ ಈತ ತಲೆ ಎತ್ತಿ ನಿಂತ್ಕೊಂತಾರೆ, ಎತ್ತಿ ನಿಂತ್ಕೊಂಡಾಗ ಆ ಫೋಟೋ ಕ್ಲಿಕ್ ಆಗುತ್ತೆ. ಇದು ಭಕ್ತ ಅಂಬರೀಷ ಸಾಂಗ್ ಶೂಟಿಂಗ್ ಅಲ್ಲಿ ಆದ ಘಟನೆ ಮತ್ತು ಆ ಫೋಟೋ ಪತ್ರಿಕೆಗಳಲ್ಲೂ ಬರುತ್ತೆ. ಅದಾಗಿ ಬಹುಶಃ ಭಕ್ತ ಅಂಬರೀಷ ಸಾಂಗ್ ಶೂಟಿಂಗ್ ಆಗಿದ್ದು, ಸಾಂಗ್ ರೆಕಾರ್ಡಿಂಗ್ ಆಗಿದ್ದು ಬಹುಶಃ ಜೂನ್ 22 23 ಜೂನ್ 26 ಚಿತ್ರಲೋಕ.com ಅಮ್ಮ ಇನಾಗ್ರೇಟ್ ಮಾಡ್ತಾರೆ, ಅಮ್ಮ ಮತ್ತು ರಾಘಣ್ಣ. ಅದಾದ್ಮೇಲೆ ಸೆಪ್ಟೆಂಬರ್ 30 ನಾಗಪ್ಪ ಅವರು ಕಿಡ್ನಾಪ್ ಆಗ್ತಾರೆ. ಕಿಡ್ನಾಪ್ ಆದಾಗ ಎಲ್ಲರಿಗೂ ನಾಗಪ್ಪ ಯಾರು ಅಂತ ಅಂದ್ಬಿಟ್ಟು ಆಶ್ಚರ್ಯ ಆಗುತ್ತೆ. ಬಟ್ ಆದರೆ ಅವತ್ತು ಆಶ್ಚರ್ಯವಾಗಿ ನನಗೆ ಒಂದು ಫೋಟೋ ಸಿಗುತ್ತೆ, ಏನು ಅಂದ್ರೆ ಅವಾಗ ಜ್ಞಾಪಕ ಬರುತ್ತೆ, ಇದೇ ನಾಗಪ್ಪ ಬಲವಂತವಾಗಿ ಅಣ್ಣವ್ರ ಜೊತೆ ಒಂದು ಫೋಟೋ ಬೇಕು ಬೇಕು ಅಂತ ಅಂದ್ಬಿಟ್ಟು ಕೇಳ್ತಾ ಇರ್ತಾರೆ. ಆ ಫೋಟೋ ತೆಗೆದಾಗ ಬರೀ ತಲೆ ಮಾತ್ರ ನನಗೆ ಕಾಣ್ತಾ ಇರುತ್ತೆ. ಅವಾಗ ಚಿತ್ರಲೋಕಲ್ಲಿ ಒಂದಾಗ್ತೀವಿ, ನೀವು ಯಾರೂ ನೋಡಿರದ ನಾಗಪ್ಪನ ಮಕ ಅಂದ್ಬಿಟ್ಟು. ಸೊ ಇವರು ಕೆಲವು ಟೈಮಲ್ಲಿ ಇಂಡಸ್ಟ್ರಿಯವರು ಅನ್ಎಕ್ಸ್ಪೆಕ್ಟೆಡ್ ಆಗಿ ಫೋಟೋಗಳು ತೆಗೆಸ್ಕೊಂಡಾಗ ಅದನ್ನೆಲ್ಲೋ ಉಪಯೋಗ ಆಗುತ್ತೆ ಅನ್ನೋಕ್ಕೆ ಇದು. ನಾಗಪ್ಪ ಅವರೇ ಇಷ್ಟೊತ್ತು
ಚಿತ್ರಲೋಕ ಮತ್ತು ವೀಕ್ಷಕರಿಗೆ ನಿಮ್ಮ ಈ ಸಂಪೂರ್ಣ ಅನುಭವವನ್ನು ಹೇಳಿದಿರಿ. ಮೊದಲನೇದಾಗಿ ಎಲ್ಲರ ಪರವಾಗಿ ನಾನು ನಿಮಗೆ ಕೃತಜ್ಞತೆ ಹೇಳ್ತಾ ಇದ್ದೀನಿ. ಮತ್ತು ಇಲ್ಲಿವರೆಗೂ ಏನು ನಡೆದಿದೆ ಇದೇ ಸತ್ಯ. ಇದಕ್ಕೆ ಮುಂಚೆ ಏನನ್ನ ಬಂದಿದ್ರೆ ಯಾರನ್ನ ಮಾತಾಡಿದ್ರೆ ಅದೆಲ್ಲ ಬೋಗಸ ಸರ್. ಇವಾಗ ನಾನು ಏನು ಹೇಳಿದ್ದೇನೆ ನಿಮಗೆ ಇದೇ ಸತ್ಯ ಸರ್. ಇದು 20 ವರ್ಷ ಕೇಳಿಬಿಟ್ಟು ಹೇಳಿ ಇಂಥ 40 ವರ್ಷ ಬಿಟ್ಟು ಕೇಳಿ ಇದೇ ಮಾತಿರುತ್ತೆ. ಯಾಕಂದ್ರೆ ನಾವು ಇಷ್ಟು ಕೆಲವೊಂದಿಟ್ಟರು ಬಂದಿದ್ದಾವೆ ಈ ಮಾತು ಬಿಟ್ಟು ನಾನು ಎದುರು ಬೇರೆ ಇಲ್ಲಿ ಹೇಳೋಕ್ಕಾಗಲ್ಲ. ಯಾಕಂದ್ರೆ ಹುಟ್ಟಿಸ್ಕೊಂಡು ಹೇಳೋ ವಿಷಯ ಅಲ್ಲ ಇದು, ಸಿನಿಮಾ ಕಾಲ್ಪನಿಕತೆ ಅಲ್ಲ ಇದು, ನಾವು ಕಲ್ಪನೆ ಮಾಡ್ಕೊಂಡು ಹೇಳುವಂಥ ಸಬ್ಜೆಕ್ಟ್ ಅಲ್ಲೇ ಅಲ್ಲ ಇದು. ಏನು ನಡೆದಿದೆ ಅದನ್ನೇ ಹೇಳ್ಬೇಕು. ಸುಮ್ಮನೆ ಕೆಲವೊಂದು ಗಿರಾಕಿಗಳು ನಾನು ಯಾವನೇ ಹೇಳ್ತಾನೆ ಹೌದು ನಾಗಪ್ಪನ ಕರ್ಕೊಂಡಿದ್ದೆ ಅದು ಹೆಂಗೆ ಸರ್ ಸಾಧ್ಯ? ಅದೆಲ್ಲ ಸುಳ್ಳು. ಯಾವ್ದಾದ್ರೂ ಟಿ ವಿನಲ್ಲಿ ಎಮ್ಮಿ ಶ್ರೀಕೃಷ್ಣ ಅಂತ ಅವನಂತ ಇವನಂತ ಏನೇನೋ ಪಕಡ್ಕೊಂಡು ಹೋಗ್ತಾ ಇದ್ದಾರೆ ಅದೆಲ್ಲ ಬೋಗಸು. ನಾನು ಇವತ್ತೇನು ಕೂತ್ಕೊಂಡು ಮಾತಾಡ್ತಾ ಇದ್ದೆ ವೀರೇಶ್ ಅವ್ರು.